ವಿಪರೀತ ಎಕ್ಸ್ಪ್ಲೈಟ್ ಮಾಡಿದೀವಿ. ವಿ ಶುಡ್ ಅಲೋ ದಿಸ್ ಸಾಯಿಲ್ ಟು ಕ್ಯೂರ್ ಇಟ್ ಸೆಲ್ಫ್. ಬರ್ತಕ್ಕಂತ ಹೊಗೆಯ ಒಂದು ಮಾಲಿನ್ಯಕ್ಕೆ ಪಕ್ಷಿಗಳು ಬರೋದೇ ಇಲ್ಲ ಫ್ರೆಂಡ್ಸ್. ಇವತ್ತು ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ನನ್ನ ಮೊದಲನೇ ವಿಡಿಯೋ ಯಾರು ನೋಡಿದ್ದೀರಿ ಅವ್ರಿಗೆಲ್ಲ ಥ್ಯಾಂಕ್ ಯು ವೆರಿ ಮಚ್. ಸೊ ನೋಡಿದವ್ರಿಗೆಲ್ಲ ಒಂದು ಕ್ವಶನ್ ರೈಸ್ ಆಗಿರಬೇಕು, ಏನಿದು ಹೊಸ ವರ್ಡ್ ಕೇಳ್ತಾ ಇದ್ದೀವಲ್ಲ ಅಂತ. ನೇಚರ್ ಕ್ಯೂರ್ ಫಾರ್ಮಿಂಗ್ ಏನು, ನೇಚರ್ ಏನು, ಕ್ಯೂರ್ ಏನು, ಫಾರ್ಮಿಂಗ್ ಏನು ಅಂತ. ಫ್ರೆಂಡ್ಸ್, ಖಂಡಿತ ಇವತ್ತು ಅದನ್ನು ನಾನು ಅರ್ಥ ಮಾಡಿಸ್ತೀನಿ. ಸೊ ಒಂದು 2-3 ಸನ್ನಿವೇಶ ಹೇಳ್ತೀನಿ, ಇದೆಲ್ಲ ನೀವು ಅನುಭವಿಸಿರೋ ಅಂಥದ್ದೇ ಫ್ರೆಂಡ್ಸ್. ಈಗ ಮೊದಲನೇದಾಗಿ, ಸೊ ನೀವೇನೋ ಕೆಲಸ ಮಾಡ್ತಾ ಇರ್ತೀರಿ, ಅಲ್ಲಿ ಓಡಾಡ್ತಾ ಇರ್ತೀರಿ, ಏನೋ ಆಗ್ತದೆ, ಹೊಲದಲ್ಲಿ ಕೆಲಸ ಮಾಡುವಾಗ ಒಂದು ಕಡ್ಡಿ ಸುಚ್ಕಂತು, ಒಂದು ಗಾಯ ಆಯಿತು. ಓಡಾಡ್ತಾ ಕಲ್ಲಿಗೆ ಎಡ್ಕೊಂಡ್ರಿ, ರಕ್ತ ಬಂತು, ಗಾಯ ಆಯಿತು. ಕಿಚನ್ನಲ್ಲಿ ತರಕಾರಿ ಕಟ್ ಮಾಡುವಾಗ ಚಾಕುನಲ್ಲಿ ಕಟ್ ಮಾಡ್ಕೊಂಡ್ರಿ, ಗಾಯ ಆಯಿತು, ತುಂಬ ರಕ್ತ ಬಂತು. ಅದಕ್ಕೆ ಆಸ್ಪತ್ರೆಗೆ ಹೋಗ್ತಿರೋ ಫ್ರೆಂಡ್ಸ್? ಅದಕ್ಕೇನಾದ್ರು ಆಪ್ರೇಷನ್ ಬೇಕಾ, ಟ್ರೀಟ್ಮೆಂಟ್ ಬೇಕಾ? ಖಂಡಿತ ಇಲ್ಲ, ವಾಸಿ ಆಗುತ್ತೆ. ಹಾಗೆ ನಾವು ಬೀದಿನಲ್ಲಿ ನೋಡ್ತಾ ಇರ್ತೀವಿ, ಬೀದಿ ನಾಯಿಗಳಾಗಬಹುದು, ಕೆಲವು ಕತ್ತೆಗಳು, ಕುದುರೆಗಳು, ಈ ಥರ ಪ್ರಾಣಿಗಳು ಓಡಾಡ್ತಾ ಇರ್ತದೆ. ಅವುಗಳಿಗೂ ಒಮ್ಮೆ ಹುಷಾರು ತಪ್ಪುತ್ತೆ, ಅವಕ್ಕೂ ಗಾಯಗಳಾಗುತ್ತೆ. ಯಾರಾದರೂ ಟ್ರೀಟ್ಮೆಂಟ್ ಕೊಡ್ತಾರಾ? ಇಲ್ಲ, ತಾನೇ ಸರಿ ಹೋಗುತ್ತೆ. ಹಾಗೆ ಗಮನಿಸಿ, ನಾವು ಓಡಾಡ್ತಿರ್ತೀವಿ, ರಸ್ತೆ ಬದಿಗಳಲ್ಲಿ ನೋಡ್ತಾ ಇರ್ತೀರಾ, ಅನೇಕ ಕಳೆ ಗಿಡಗಳಿಗೂ ಆಗಿರ್ಬೋದು, ನಮಗೆ ಉಪಯೋಗ ಇಲ್ಲ ಅಂತ ಅಂದ್ಕೊಂಡಿರೋ ಅನೇಕ ಗಿಡಗಳು ಎಷ್ಟು ಉಲಸಾಗಿ ಬೆಳೀತಾ ಇರ್ತವೆ. ಅವಕ್ಕೆ ರೋಗ ಬರೋದಿಲ್ವಾಗಿದ್ರೆ, ಅವಕ್ಕೆ ಕೀಟ ಬೀಳೋದಿಲ್ವಾಗಿದ್ರೆ ಹೇಗೆ ಬೆಳೀತಾ ಇದೆ? ಅಲ್ಲಿ ಉಳುಮೆ ಮಾಡಿದ್ವಾ, ಗೊಬ್ಬರ ಹಾಕಿದ್ವಾ, ನೀರು ಹಾಕಿದ್ವಾ? ಇಲ್ಲ ಅಲ್ವಾ? ಹಾಗೆ ಇನ್ನೊಂದಷ್ಟು ನೀವು ಹಿರಿಯರಾದರೆ ಜ್ಞಾಪಿಸ್ಕೊಳ್ಳಿ, ಹೊಲಗಳಲ್ಲಿ ನಾವು ಬೆಳೆ ಕಟಾವು ಮಾಡ್ತಿದ್ದಂಥ ಸನ್ನಿವೇಶಗಳು, ಒಂದು ಭತ್ತ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಕಟಾವು ಮಾಡೋ ದಿವಸ ಸುಗ್ಗಿ ಅಂತಿದ್ವಿ. ಎಷ್ಟು ಕೀಟಗಳು ಹಾರಾಡ್ತಿದ್ವು, ದುಂಬಿಗಳು, ಬಣ್ಣ ಬಣ್ಣದ ಚಿಟ್ಟೆಗಳು, ತೂಗುತಟ್ಲು ಅಂತ ಬೇರೆ ಹೇಳ್ತಿದ್ವಿ, ಹೆಲಿಕಾಪ್ಟರ್ ಅಂತ ಹೇಳ್ತಾ ಇದ್ವಿ, ಅಂಥವೆಲ್ಲ ಎಷ್ಟು ಹಾರಾಡ್ತಿದ್ವು. ಇವತ್ತು ಕಣ್ಣು ಕಾಣೋದೇ ಇಲ್ಲ ಫ್ರೆಂಡ್ಸ್, ಹೌದಾ? ಇದೆಲ್ಲರೂ ಅನುಭವಿಸಿರ್ತೀರಿ. ಹಾಗೇನೆ ಭೂಮಿಗೆ ಮುಂಗಾರು ಪೂರ್ವ ಮೊದಲನೇ ಮಳೆ ಬಂದಾಗ, ಹದವಾದ ಮಳೆ ಬಂದಾಗ, ಹಿಂದಿನ ಕಾಲದಲ್ಲಿ ಒಂದು ಹಳ್ಳಿ ವಾತಾವರಣ ನೋಡಿರೆ ಪ್ರತಿಯೊಬ್ಬರು ಎತ್ತುಗಳನ್ನ ಹೊಡ್ಕೊಂಡು ನೇಗಿಲು ತಗೊಂಡೋಗಿ ಒಂದು ಆಳವಾದ ಉಳುಮೆ ಮಾಡರು. ಉಳುಮೆ ಮಾಡಿದ ದಿನದ ಸನ್ನಿವೇಶ ಯಾರಾದರೂ ನೋಡಿದ್ದೆ ಜ್ಞಾಪಿಸ್ಕೊಳ್ಳಿ. ಉಳುಮೆ ಮಾಡ್ತಾ ಇದ್ರೆ ಹಿಂದೆ ಪಕ್ಷಿಗಳ ಹಿಂಡ ಹಾರಾಡ್ತಾ ಇರೋದು. ಏನಕ್ಕೆ ಬರ್ತಾ ಇದ್ವು ಪಕ್ಷಿಗಳು? ಭೂಮಿನಲ್ಲಿ ಉಳುಮೆ ಮಾಡಿದಾಗ ಮಣ್ಣಲ್ಲಿ ಮೇಲೆ ಬರ್ತಿರ್ತಕ್ಕಂಥ ಬೆಳೆಗಳಿಗೆ ಹಾನಿ ಮಾಡ್ತಕ್ಕಂಥ ಕೀಟಗಳು, ಕೀಟಗಳ ಇವನ್ನ ಹೆಕ್ಕಿ ತಿಂತಾ ಇದ್ವು. ಅದರಿಂದ ಮುಂದೆ ಬೆಳೆಗಳಿಗೆ ಬರ್ತಕ್ಕಂಥ ಕೀಟನ ಪ್ರಾರಂಭದಲ್ಲಿ ಹತೋಟಿ ಮಾಡ್ದಂಗೆ ಆಗ್ತಾ ಇತ್ತು. ಆದ್ರೆ ಇವತ್ತೇನಾಗಿದೆ, ನಮ್ಮ ಆಧುನಿಕ ತಾಂತ್ರಿಕತೆಯಲ್ಲಿ ಟ್ರ್ಯಾಕ್ಟರಲ್ಲಿ ಉಳುಮೆ ಮಾಡ್ತೀವಿ, ಅದು ಆಳವಾಗಿ ಉಳುಮೆ ಮಾಡೋ ಪದ್ಧತಿ ಹೋಗಿದೆ. ಜಸ್ಟ್ ಒಂದು ಮೇಲೆ ಕಲ್ಟಿವೇಟರ್ ಅಂತ ಏನು ಹೇಳ್ತೀವಿ ಅದನ್ನ ಹಾಕ್ತಾ ಇರ್ತೀವಿ. ಆ ಟ್ರ್ಯಾಕ್ಟರ್ನ ಶಬ್ದಕ್ಕೆ ಜೊತೆಗೆ ಅದರಿಂದ ಬರ್ತಕ್ಕಂಥ ಹೊಗೆಯ ಒಂದು ಮಾಲಿನ್ಯಕ್ಕೆ ಪಕ್ಷಿಗಳು ಬರೋದೇ ಇಲ್ಲ ಫ್ರೆಂಡ್ಸ್ ಇವತ್ತು. ಸೊ ಭೂಮಿನಲ್ಲಿರ್ತಕ್ಕಂಥ ರೋಗಕಾರಕ ಕೀಟಗಳು, ಕೋಶಗಳು ಇವೆಲ್ಲ ಹಾಗೆ ಉಳ್ಕೊಳ್ತಾ ಇದ್ದಾವೆ. ಸೊ ಭೂಮಿ ಮಳೆ ನೀರನ್ನ ಪೂರ್ತಿ ಇಂಗಿಸ್ಕೊಳಕ್ಕಾಗದಷ್ಟು ಉಳುಮೆ ಮಾಡ್ತಾ ಇದ್ದೀವಿ. ಆಳವಾದ ಉಳುಮೆ ಮಾಡ್ತಿದ್ದಿದ್ರಿಂದ ನಂತರ ಬರ್ತಕ್ಕಂಥ ಮಳೆ ನೀರು ಭೂಮಿನಲ್ಲಿ ಚೆನ್ನಾಗಿ ಹಿಂಗ್ತಾ ಇತ್ತು, ಭೂಮಿ ಅದಾಗೋದಕ್ಕೆ ಸಹಾಯ ಆಗ್ತಾ ಇತ್ತು. ಜೊತೆಗೆ ಕೀಟಗಳು ಎಕ್ಸ್ಪೋಸ್ ಆಗೋದ್ರಿಂದ ಪಕ್ಷಿಗಳು ಅವನ್ನ ಹೆಕ್ಕಿ ತಿಂತಾ ಇದ್ವು. ಹಾಗೇನೆ ಕಾಡಲ್ಲಿ ಎಷ್ಟು ಪ್ರಭೇದದ ಗಿಡಗಳು, ಮರಗಳು, ಬಳ್ಳಿ ಜಾತಿವು ಎಲ್ಲ ಇರುತ್ತೆ ಅಲ್ವಾ? ಸೊ ಅಲ್ಲಿ ಏನಾದರೂ ಯಾರಾದರೂ ಉಳುಮೆ ಮಾಡಿದ್ರ, ಗೊಬ್ಬರ ಹಾಕಿದ್ರ, ರೋಗಗಳಿಗೆ, ಕೀಟಗಳಿಗೆ ಔಷಧಿ ಹೊಡಿತಾರ, ಎಲ್ಲ ಬರುತ್ತೆ ಅಲ್ವಾ? ಅಂದ್ರೆ ಫ್ರೆಂಡ್ಸ್, ಟೋಟಲಿ ಹೇಳೋದಾದ್ರೆ ನ್ಯಾಚುರಲಿ, ಸ್ವಾಭಾವಿಕವಾಗಿ, ದೈವದತ್ತವಾಗಿ ಅಂತಲೇ ಹೇಳ್ಬೋದು, ಎಲ್ಲ ಜೀವಿಗಳು, ಸಸ್ಯಗಳಾಗಿ ಪ್ರಾಣಿಗಳಾಗಿ ತಮಗುಂಟಾದಂಥ ಹಾನಿಯನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಅವಕ್ಕೆ ಶಕ್ತಿ ಇದೆ. ತನ್ನಂತಾನೆ ಕ್ಯೂರ್ ಮಾಡ್ಕೊಳ್ತವೆ. ಅವಕ್ಕೆ ನ್ಯಾಚುರಲಿ, ಸ್ವಾಭಾವಿಕವಾಗಿ ಆ ಶಕ್ತಿ ಇದೆ. ಮಣ್ಣಿಗೂ ಆ ಶಕ್ತಿ ಇದೆ. ಆದರೆ ನಾವು ಅವೈಜ್ಞಾನಿಕವಾಗಿ ವಿಪರೀತ ಒತ್ತಡ ಹಾಕಿ ಭೂಮಿನ ಯಾವ ಮಟ್ಟಕ್ಕೆ ನಾವು ಕಲುಷಿತಗೊಳಿಸಿದ್ದೀವಿ ಅಂತಂದ್ರೆ, ಇವತ್ತು ತನ್ನಿಂತಾನೆ ಭೂಮಿ ರಿಪೇರಿ ಮಾಡಿಕೊಂಡು ಒಂದು ಫಲವತ್ತಾಗಿ ಗಿಡ ಬೆಳೆಯಕ್ ಮಾಡಬೇಕು ಅಂದ್ರೆ ಒಂದಷ್ಟು ಸಮಯ ಕೊಡಬೇಕಾಗಿದೆ. ನಾವು ಒಂದಷ್ಟು ನಮ್ಮ ಪ್ರಾಕ್ಟೀಸಸ್ ಏನ್ ಮಾಡ್ತಿದ್ವಿ, ಫಾರ್ಮಿಂಗ್ ಪ್ರಾಕ್ಟೀಸಸ್, ವ್ಯವಸಾಯ ಪದ್ಧತಿಗಳು, ಒಂದಷ್ಟು ಬದಲಾವಣೆಗಳು ಮಾಡ್ಕೋಬೇಕಾಗಿದೆ. ಯಾವ ರೀತಿ ಅಂದ್ರೆ, ಮಣ್ಣು ತನ್ನಿಂತಾನೆ
ರಿಪೇರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಬೇಕು. ಅದು ಏನು ಅಗತ್ಯ ಇದೆ ಅಷ್ಟನ್ನ ನಾವು ಅದಕ್ಕೆ ಒದಗಿಸ್ಕೊಡ್ಬೇಕು. ಇವನ್ನೆಲ್ಲ ಸೇರಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ನೇಚರ್ ಕ್ಯೂರ್ ಫಾರ್ಮಿಂಗ್. ಅಂದ್ರೆ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥ ರಿಸೋರ್ಸಸ್ ಏನಿದೆ ಅವನ್ನ ವಿಪರೀತ ಎಕ್ಸ್ಪ್ಲೈಟ್ ಮಾಡಿದೀವಿ. ಯಾವ ಮಟ್ಟಕ್ಕೆ ಅಂದ್ರ ನಾವು ಭೂಮಿಗೆ ಅದು ರಿಪೇರಿ ಮಾಡ್ಕೊಳ್ಳೋಕೆ ಅವಕಾಶ ಕೊಡದಂಗೆ ತುಂಬಾನೇ ಎಕ್ಸ್ಪ್ಲೈಟ್ ಮಾಡಿದೀವಿ. ಆದ್ರಿಂದ ಇವತ್ತು ಮಣ್ಣಿನ ಆರೋಗ್ಯದ ನೇರ ಪರಿಣಾಮ ಸಸ್ಯಗಳಿಗಾಗಿದೆ, ಸಸ್ಯಗಳಿಂದ ಬರ್ತಕ್ಕಂಥ ಆಹಾರ ಸೇವಿಸಿದ ನಮ್ಮ ಮೇಲಾಗಿದೆ. ಸೊ ಈ ಒಂದು ಪದ್ಧತಿ ರಾತ್ರೋರಾತ್ರಿ ಆಗಲ್ಲ, ಇನ್ಸ್ಟಂಟ್ ಆಗಲ್ಲ. ಇದು ಒಂದು ಗ್ರಾಜುಯಲ್ ಪ್ರಾಸೆಸ್. ಯಾವ ರೀತಿ ನಮ್ಮ ಫಾರ್ಮ್ ಪ್ರಾಕ್ಟೀಸಸ್ ಇರಬೇಕು ಅಂದ್ರೆ ವಿ ಶುಡ್ ಅಲೋ ದಿ ಸಾಯಿಲ್ ಟು ಕ್ಯೂರ್ ಇಟ್ ಸೆಲ್ಫ್. ಸೊ ನೇಚರ್ ಕ್ಯೂರ್ಸ್ ಎವ್ರಿಥಿಂಗ್ ಅಂತ ಹೇಳ್ಬೋದು. ಸೊ ನಮ್ಮ ಫಾರ್ಮ್ ಪ್ರಾಕ್ಟೀಸಸ್ನ ಅದನ್ನ ಈ ರೀತಿ ಡಿವೈಸ್ ಮಾಡಿಕೊಂಡು ಮಣ್ಣಿನ ಆರೋಗ್ಯ ಉಳಿಸ್ಕೋಬೇಕು, ಬಯೋಡೈವರ್ಸಿಟಿ ಉಳಿಸ್ಕೋಬೇಕು, ನಮ್ಗೇನ್ ಬೇಕೋ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೇಕು. ಇದನ್ನೆಲ್ಲ ಸೇರಿಸಿರೋ ಒಂದು ಒಟ್ಟು ಸಾರಾಂಶ ನೇಚರ್ ಕ್ಯೂರ್ ಫಾರ್ಮಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಒಂದು ವಾಸ್ಟ್ ಸಬ್ಜೆಕ್ಟ್. ಇದು ಹೊಸದಲ್ಲ, ಗೊತ್ತಿದ್ದು ನಾವು ನೆಗ್ಲೆಕ್ಟ್ ಮಾಡಿರೋ ಅಂಥದ್ದು. ಸೊ ಇದನ್ನ ಮುಂದಿನ ದಿನಗಳಲ್ಲಿ ಮುಂದಿನ ವಿಡಿಯೋಗಳಲ್ಲಿ ಅಂಕಿ ಅಂಶ ಸಮೇತ ನಿರೂಪಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಸೊ ಎಲ್ರು ಯಾರು ಅವ್ರು ಪ್ರೀತಿಸ್ತಾರೆ, ಯಾರಿಗೆ ಆರೋಗ್ಯ ಬೇಕಾಗಿದೆ ಅವರೆಲ್ಲ ಒಂದು ಇದಕ್ಕೆ ಕೈ ಜೋಡಿಸಿ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ಇಲ್ಲೇನು ನಾವು ವಿಚಾರ ವಿನಿಮಯ ಮಾಡ್ಕೊಳ್ತೀವಿ ಅದನ್ನ ನಮ್ಮ ಭೂಮಿಗಳಲ್ಲಿ ನಾವು ಅಪ್ಲೈ ಮಾಡಿ ಆರೋಗ್ಯವಂತ ಮಣ್ಣನ್ನು ಸೃಷ್ಟಿ ಮಾಡಿ ಆರೋಗ್ಯವಂತ ಸಸ್ಯಗಳನ್ನು ಬೆಳೆದು ನಮ್ಮ ಆರೋಗ್ಯನ ನಾವು ನಿರಂತರವಾಗಿ ಇಂಪ್ರೂವ್ ಮಾಡ್ಕೊಳ್ತಕ್ಕಂಥ ಒಂದು ಟೆಕ್ನಿಕ್ನ ಎಲ್ಲರೂ ಫಾಲೋ ಮಾಡ್ತಾ ಹೋಗೋಣ ಫ್ರೆಂಡ್ಸ್. ಈ ವಿಡಿಯೋ ಕೇಳಿ ನೀವು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಅನ್ನು ಒತ್ತಿ. ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಮೆಸೇಜ್ ಬರುತ್ತೆ. ಇದನ್ನ ನಿಮ್ಮ ಸ್ನೇಹಿತರುಗಳಿಗೆಲ್ಲ ಫಾರ್ವರ್ಡ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದು ಒಂದು ಸೈಲೆಂಟ್ ಆಗಿ ಗ್ರಾಜುಯಲ್ ಆಗಂತ ಪ್ರೋಸೆಸ್. ಹೆಚ್ಚು ಜನ ಕೈ ಜೋಡಿಸಿರೆ ಹೆಚ್ಚು ಜನಕ್ಕೆ ಈ ನಾಲೆಡ್ಜನ್ನ ಶೇರ್ ಮಾಡ್ಕೋಬಹುದು ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್ಸ್.